ವೀಕ್ಷಕರೇ ನಮಸ್ಕಾರ. ಜಿತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. 2023 ರಾಶಿ ಭವಿಷ್ಯ ಮಿಥುನ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಿಥುನ ರಾಶಿ ವರ್ಷ ಭವಿಷ್ಯ 2023 ಪ್ರಕಾರ ಈ ವರ್ಷ ಶನಿಯ ಸ್ಥಾನ ಬದಲಾವಣೆಯಿಂದ ನಿಮಗೆ ಒಂದು ಕಡೆ ಅದೃಷ್ಟವನ್ನ ತರೋದು ಮಾತ್ರವಲ್ಲ, ಶನಿದೇವನ ಧ್ಯೇಯವನ್ನ ಕೊನೆಗೊಳಿಸಿ ಶನಿಯ ಎಲ್ಲಾ ಋಣಾತ್ಮಕ ಪ್ರಭಾವಗಳಿಂದ ನೀವು ಮುಕ್ತರಾಗಿರ್ತೀರಿ. ನಿಮ್ಮ ಅದೃಷ್ಟದಲ್ಲಿ ಬರೆದಂತೆ ಫಲಿತಾಂಶಗಳನ್ನ ಪಡಿತೀರಿ. ಗ್ರಹಗಳ ಸಂಚಾರಗಳು ನಿಮ್ಮ ಜೀವನದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳನ್ನ ತರೋದಕ್ಕೆ ಕಾರಣವಾಗುತ್ತೆ. ಮಿಥುನ ರಾಶಿಯವರಿಗೆ ಈ ವರ್ಷ ಮಂಗಳಕರವಾಗಿರುತ್ತೆ. ಕಡಿಮೆ ಆರೋಗ್ಯ ಸಮಸ್ಯೆಗಳ ಕಾರಣದಿಂದಾಗಿ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಮುಂದುವರಿಬಹುದು. ಅದೃಷ್ಟವು ನಿಮ್ಮೊಂದಿಗಿರುತ್ತೆ ಮತ್ತು ಬಲವಾದ ಅದೃಷ್ಟವು ಅನೇಕ ಕಷ್ಟಕರ ಸಂದರ್ಭಗಳನ್ನ ಸುಲಭಗೊಳಿಸುತ್ತೆ. ನಿಮ್ಮ ಕೆಲಸದಲ್ಲಿನ ಎಲ್ಲಾ ಸಮಸ್ಯೆಗಳು ಈ ವರ್ಷ ದೂರವಾಗಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಈ ವರ್ಷವು ನಿಮಗೆ ಅನೇಕ ಅಂಶಗಳಲ್ಲಿ ಉತ್ತಮವಾಗಿರುತ್ತೆ. ಈ ವರ್ಷ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಕೆಲವು ಕ್ಷೇತ್ರಗಳಿವೆ. ಆದ್ರೆ ನಿಮ್ಮ ಬುದ್ಧಿವಂತಿಕೆಯಿಂದಾಗಿ ಹಾಗೂ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ನೀವು ಅವುಗಳಲ್ಲಿಯೂ ಕೂಡ ಕೆಲಸ ಮಾಡಿ ಯಶಸ್ಸನ್ನ ಗಳಿಸಬಹುದು. ಈ ವರ್ಷ ನಿಮ್ಮ ಅದೃಷ್ಟವು ಪ್ರತಿ ಬಾರಿಯೂ ನಿಮಗೆ ಸಹಾಯ ಮಾಡುತ್ತೆ. ಈ ಸಮಯದಲ್ಲಿ ನೀವು ವಿದೇಶ ಪ್ರವಾಸದ ಸಾಧ್ಯತೆಗಳ ಜೊತೆಗೆ ದೂರದ ಪ್ರವಾಸಗಳಿಗೂ ಅವಕಾಶಗಳನ್ನ ಪಡೆಯುವ ಸಾಧ್ಯತೆ ಇದೆ. 2023 ರಾಶಿ ಭವಿಷ್ಯದ ಪ್ರಕಾರ ಮಿಥುನ ರಾಶಿಯವರ ಪ್ರೇಮ ಸಂಬಂಧದಲ್ಲಿ ಏರಿಳಿತಗಳು ಕಂಡುಬರುತ್ತವೆ. ಜನವರಿ ಮತ್ತು ಏಪ್ರಿಲ್ ನಡುವೆ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಗ್ರಹಗಳ ಬದಲಾವಣೆಯಿಂದ ಏಪ್ರಿಲ್ ನಂತರ ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಹೆಚ್ಚು ಪ್ರಣಯವಿರುತ್ತೆ. ನಿಮ್ಮ ಪ್ರೀತಿಪಾತ್ರರ ಬಳಿ ನೀವು ಮದುವೆ ಬಗ್ಗೆ ಪ್ರಸ್ತಾಪಿಸಬಹುದು ಮತ್ತು ನಿಮ್ಮ ಪ್ರೀತಿ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಈ ವರ್ಷ ಮಿಥುನ ರಾಶಿಯವರು ಜನವರಿಯ ನಂತರ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಉತ್ತಮ ಫಲಿತಾಂಶ ಪಡೆಯುವ ಸಾಧ್ಯತೆ ಇದೆ. ವರ್ಷದ ಆರಂಭದಲ್ಲಿ ವೃತ್ತಿ ಜೀವನವು ಉತ್ತಮವಾಗಿರುತ್ತೆ. ಕೆಲಸಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಗೊಂದಲಗಳುಂಟಾಗುತ್ತವೆ. ಉತ್ತಮ ಉದ್ಯೋಗಕ್ಕಾಗಿ ನೀವು ಬಹಳ ಸಮಯದಿಂದ ಕಾಯ್ತಾ ಇದ್ರೆ ನಿಮ್ಮ ಆಯ್ಕೆಯ ಸ್ಥಳದಲ್ಲಿ ಉದ್ಯೋಗ ಪಡೆಯುವ ಸಾಧ್ಯತೆ ಇರುತ್ತೆ. ನೀವು ಉದ್ಯೋಗ ಬದಲಾಯಿಸುವುದಕ್ಕೆ ಪ್ರಯತ್ನಿಸ್ತಾ ಇದ್ರೆ ಈ ಸಮಯದಲ್ಲಿ ಶನಿಯು ಉತ್ತಮ ಫಲಿತಾಂಶವನ್ನು ನೀಡ್ತಾನೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಸ್ಥಾನಮಾನವು ಉತ್ತಮವಾಗಿರುತ್ತೆ ಮತ್ತು ಈ ಸಮಯದಲ್ಲಿ ನಿಮ್ಮ ಸಂಬಳವೂ ಹೆಚ್ಚಾಗುತ್ತೆ. ವರ್ಷದ ಮಧ್ಯಭಾಗದಲ್ಲಿ ಹಾಗೂ ಕೊನೆಯ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನವು ಯಶಸ್ಸಿನ ಉತ್ತುಂಗವನ್ನ ತಲುಪುತ್ತೆ. ಈ ವರ್ಷ ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಹಲವು ರೀತಿಯಲ್ಲಿ ಶುಭವಾಗಲಿದೆ. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಕೆಲವು ಸವಾಲುಗಳನ್ನು ಎದುರಿಸಬೇಕಾದ ಸಂದರ್ಭಗಳು ಬಂದರೂ ಕೂಡ 7ನೇ ಮನೆ ಮತ್ತು 5ನೇ ಮನೆ ಮೇಲೆ ಗುರುವಿನ ಅಂಶವು ನಿಮಗೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಪ್ರಗತಿಯನ್ನ ನೀಡುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರೋ ವಿದ್ಯಾರ್ಥಿಗಳು ವರ್ಷದ ಆರಂಭದಲ್ಲಿ ದೊಡ್ಡ ಉಡುಗೊರೆಯನ್ನ ಪಡೆಯುವ ಸಾಧ್ಯತೆ ಇರುತ್ತೆ. ಉನ್ನತ ಶಿಕ್ಷಣದಲ್ಲಿ ಉತ್ಕೃಷ್ಟತೆಯನ್ನ ತಲುಪುವುದಕ್ಕೆ ಈ ಸಮಯ ಉತ್ತಮವಾಗಿರುತ್ತೆ. ವಿದೇಶದಲ್ಲಿ ಅಧ್ಯಯನ ಮಾಡೋ ಬಯಸುವ ವಿದ್ಯಾರ್ಥಿಗಳು ಏಪ್ರಿಲ್ನಿಂದ ಮೇವರೆಗೆ ಯಶಸ್ಸನ್ನ ಪಡಿಬಹುದು. ಮಿಥುನ ರಾಶಿಯ ಆರ್ಥಿಕ ಜಾತಕ 2023 ಪ್ರಕಾರ ಈ ವರ್ಷ ಮಿಥುನ ರಾಶಿಯವರ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ ಅಂತ ಅಂದಾಜಿಸಲಾಗಿದೆ. ವರ್ಷದ ಆರಂಭದಲ್ಲಿ ಆರ್ಥಿಕ ಸ್ಥಿತಿ ದುರ್ಬಲವಾಗಿರುತ್ತೆ. ಮಂಗಳ ಗ್ರಹದ ಪರಿಣಾಮದಿಂದ ನಿಮ್ಮ ಖರ್ಚುಗಳಲ್ಲಿ ಏರಿಕೆ ಇದೆ. ಏಪ್ರಿಲ್ನಲ್ಲಿ ನೀವು ಆರ್ಥಿಕವಾಗಿ ಉತ್ತಮ ಫಲಿತಾಂಶ ಪಡಿತೀರಿ, ಕೆಲವು ಉತ್ತಮ ಅವಕಾಶಗಳನ್ನು ಪಡಿತೀರಿ. ನೀವು ನಿಮ್ಮನ್ನ ಆರ್ಥಿಕವಾಗಿ ಸ್ಥಿರಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಏಪ್ರಿಲ್ನಿಂದ ಆಗಸ್ಟ್ ವರೆಗಿನ ವರ್ಷದ ಮಧ್ಯಭಾಗದಲ್ಲಿ ನೀವು ಕೆಲವು ದೊಡ್ಡ ಆರ್ಥಿಕ ಲಾಭಗಳನ್ನು ಪಡೆಯುವ ಸಾಧ್ಯತೆ ಇರುತ್ತೆ. ಈ ಸಮಯದಲ್ಲಿ ಸರ್ಕಾರಿ ವಲಯದಿಂದ ಲಾಭವನ್ನು ಪಡೆಯುವ ಸಾಧ್ಯತೆಗಳಿವೆ. ಸೆಪ್ಟೆಂಬರ್ನಿಂದ ನವೆಂಬರ್ ನಡುವೆ ಕೆಲವು ಹಣಕಾಸಿನ ಉಳಿತಾಯ ಮಾಡುವುದಕ್ಕೆ ಸಾಧ್ಯವಾಗುತ್ತೆ ಮತ್ತು ಡಿಸೆಂಬರ್ ತಿಂಗಳು ಆರ್ಥಿಕ ಪ್ರಯೋಜನಗಳನ್ನು ಕೂಡ ನೀಡುತ್ತೆ. ಈ ವರ್ಷ ಮಿಥುನ ರಾಶಿಯವರಿಗೆ ಕೌಟುಂಬಿಕವಾಗಿ ಉತ್ತಮವಾಗಿರುತ್ತೆ. ಕುಟುಂಬ ಜೀವನದಲ್ಲಿ ಕಡಿಮೆ ಒತ್ತಡ ಇರುತ್ತೆ. ಕುಟುಂಬ ಸದಸ್ಯರ ನಡುವೆ ಸಾಮರಸ್ಯ ಇರುತ್ತೆ ಮತ್ತು ಕುಟುಂಬದಲ್ಲಿ ಶುಭ ಕಾರ್ಯಕ್ರಮಗಳು ನಡೆಯುತ್ತವೆ. ಆಗಸ್ಟ್ನಿಂದ ಅಕ್ಟೋಬರ್ ವರೆಗೆ ಕುಟುಂಬ ಸಂಬಂಧಗಳ ನಡುವೆ ಉದ್ವಿಗ್ನತೆಯ ಸಾಧ್ಯತೆಗಳಿವೆ. ಕುಟುಂಬದಲ್ಲಿ ಆಸ್ತಿ ವಿವಾದ ಉಂಟಾಗಬಹುದು. ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯವನ್ನ ಕದಡುವ ಸಾಧ್ಯತೆ ಇದೆ. ಆದ್ರೆ ಕ್ರಮೇಣ ಪರಿಸ್ಥಿತಿಗಳು ಉತ್ತಮವಾಗುತ್ತೆ. ಅಕ್ಟೋಬರ್ನಲ್ಲಿ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತು ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷವಾಗಿರ್ತೀರಿ. ಹೆತ್ತವರ ಆಶೀರ್ವಾದದಿಂದ ಎಲ್ಲಾ ಕೆಲಸಗಳು ನಡೆಯುತ್ತವೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯ ತುಂಬಿರುತ್ತೆ ಹಾಗೂ ಏಪ್ರಿಲ್ನಲ್ಲಿ ಕುಟುಂಬದ ಪ್ರತಿಷ್ಠೆ ಹೆಚ್ಚುತ್ತೆ.
ಮಕ್ಕಳ ವಿಚಾರದಲ್ಲಿ ವರ್ಷದ ಪ್ರಾರಂಭವು ಏರಿಳಿತಗಳಿಂದ ತುಂಬಿರುತ್ತೆ. ಜನವರಿ ನಂತರ ಸಮಸ್ಯೆಗಳಿಂದ ಸ್ವಲ್ಪ ಮುಕ್ತರಾಗಿರ್ತೀರಿ. ನೀವು ಮಗುವನ್ನ ಹೊಂದೋದಕ್ಕೆ ಬಯಸಿದ್ರೆ ಈ ಅವಧಿಯು ಶುಭ ಸಮಯವಾಗಿದೆ. ನೀವು ಈಗಾಗಲೇ ಮಕ್ಕಳನ್ನ ಹೊಂದಿದ್ರೆ ಈ ಅವಧಿಯು ಅವರಿಗೆ ಸಮೃದ್ಧವಾಗಿರುತ್ತೆ. ಮಕ್ಕಳ ಮದುವೆಯನ್ನ ಎದುರು ನೋಡ್ತಾ ಇರೋ ಪೋಷಕರು ಈ ಸಮಯದಲ್ಲಿ ಅದರ ಬಗ್ಗೆ ಯೋಚಿಸಬಹುದು. ಮಿಥುನ ರಾಶಿಯವರ ವೈವಾಹಿಕ ಜಾತಕ 2023 ಪ್ರಕಾರ 2023 ವೈವಾಹಿಕ ಜೀವನದಲ್ಲಿ ಏರುಪೇರುಗಳು ಉಂಟಾಗಬಹುದು. ಜನವರಿ ಮಧ್ಯದಲ್ಲಿ ಈ ರಾಶಿಯವರ ಅಳಿಯಂದಿರಿಗೆ ಯಾರೊಂದಿಗಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು ಮತ್ತು ಅವರಿಗೂ ನಿಮಗೂ ವಿವಾದವಾಗುವ ಸಾಧ್ಯತೆಗಳು ಇರುತ್ತವೆ. ಆದರೆ ನಿಧಾನವಾಗಿ ಮತ್ತು ಕ್ರಮೇಣ ಪರಿಸ್ಥಿತಿಯು ನಿಯಂತ್ರಣಕ್ಕೆ ಬರುತ್ತೆ. ಏಪ್ರಿಲ್ ನಂತರ ಒಳ್ಳೆ ಸಮಯ ಪ್ರಾರಂಭವಾಗುತ್ತೆ. ವೈವಾಹಿಕ ಜೀವನದಲ್ಲಿ ಹೆಚ್ಚು ಪ್ರೀತಿ ಮತ್ತು ಸಾಮರಸ್ಯವನ್ನು ತರುತ್ತೆ. ವರ್ಷದ ಅಂತ್ಯದಲ್ಲಿ ಜೀವನ ಸಂಗಾತಿಯೊಂದಿಗೆ ನೀವು ತೀರ್ಥಯಾತ್ರೆ ಅಥವಾ ಉತ್ತಮ ಪ್ರವಾಸಿ ತಾಣಕ್ಕೆ ಹೋಗಬಹುದು. ಅದು ನಿಮ್ಮ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಈ ವರ್ಷ ವ್ಯಾಪಾರದೊಂದಿಗೆ ಸಂಬಂಧ ಹೊಂದಿದವರಿಗೆ ಉತ್ತಮವಾಗಿರುತ್ತೆ. ಈ ವರ್ಷದ ಆರಂಭವು ಒತ್ತಡದಿಂದ ಕೂಡಿರುತ್ತೆ. ಎಳ್ಳೆ ಮನೆಯಲ್ಲಿ ಸೂರ್ಯನ ಉಪಸ್ಥಿತಿಯು ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗಿನ ಸಂಬಂಧದಲ್ಲಿ ಏರಿಳಿತ ತರುತ್ತೆ. ಅದು ನಿಮ್ಮ ವ್ಯಾಪಾರದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಜನವರಿ ನಂತರ ನಿಮ್ಮ ಸಾಂದ್ರತೆಯ ಸ್ಥಳದಲ್ಲಿ ಶನಿಯ ಸಂಕ್ರಮವು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತೆ. ಸ್ಥಗಿತಗೊಂಡ ಯೋಜನೆಗಳು ಮತ್ತೆ ಪ್ರಾರಂಭವಾಗುತ್ತವೆ. ಗುರುಗ್ರಹದ ಅನುಗ್ರಹದಿಂದ ನಿಮ್ಮ ವ್ಯವಹಾರವು ಎಲ್ಲಾ 4 ದಿಕ್ಕುಗಳಿಂದಲೂ ಪ್ರಗತಿ ಕಾಣುತ್ತೆ ಮತ್ತು ನೀವು ಹೊಸ ವ್ಯವಹಾರವನ್ನ ಪ್ರಾರಂಭಿಸೋದು ಅಥವಾ ನಿಮ್ಮ ಪ್ರಸ್ತುತ ವ್ಯವಹಾರವನ್ನ ವಿಸ್ತರಿಸೋ ಬಗ್ಗೆ ಯೋಜನೆಯನ್ನ ಮಾಡ್ತೀರಿ ಮತ್ತು ಅದರಲ್ಲಿ ನೀವು ಯಶಸ್ಸನ್ನು ಕೂಡ ಪಡಿತೀರಿ. ಈ ವರ್ಷ ಸಂಪತ್ತು ಹಾಗೂ ಆಸ್ತಿಯ ದೃಷ್ಟಿಕೋನದಿಂದ ಮಧ್ಯಮವಾಗಿರುತ್ತೆ. ವರ್ಷದ ಆರಂಭದಲ್ಲಿ ನೀವು ಚರ ಅಥವಾ ಸ್ಥಿರ ಆಸ್ತಿಗಾಗಿ ಯಾವುದೇ ರೀತಿಯ ಖರೀದಿ ಮಾಡೋದನ್ನ ತಪ್ಪಿಸಬೇಕು. ಯಾಕಂದ್ರೆ ಸೂರ್ಯ, ಮಂಗಳ, ಶನಿ ಮತ್ತು ರಾಹು ಪ್ರಭಾವವು ಆಸ್ತಿ ಖರೀದಿಗೆ ಅನುಕೂಲಕರವಾಗಿಲ್ಲ. ಶನಿಯು ನೀವು ಉತ್ತಮ ಲಾಭವನ್ನ ಗಳಿಸೋದಕ್ಕೆ ಸಹಕಾರಿಯಾಗೋದ್ರಿಂದ ಮಾರ್ಚ್ನಿಂದ ಏಪ್ರಿಲ್ ನಡುವೆ ಯಾವುದೇ ಸ್ಥಿರ ಆಸ್ತಿಯನ್ನ ಖರೀದಿಸಬಹುದು. ಈ ಆಸ್ತಿ ನಿಮ್ಮ ಸಂಪತ್ತನ್ನ ಹೆಚ್ಚಿಸುತ್ತೆ. ಮಿಥುನ ರಾಶಿಯವರಿಗೆ ಈ ಸಮಯದಲ್ಲಿ ಆದಾಯದಲ್ಲಿ ಉತ್ತಮ ಹೆಚ್ಚಳವನ್ನ ಕಾಣ್ತೀರಿ. ಈ ಆದಾಯದ ಏಳಿಗೆಯು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇರುತ್ತೆ. ಆದ್ರೆ ವರ್ಷದ ಆರಂಭದಲ್ಲಿ ನಿಮ್ಮನ್ನ ಆರ್ಥಿಕವಾಗಿ ದುರ್ಬಲರನ್ನಾಗಿಸೋ ಸಾಧ್ಯತೆಗಳಿವೆ. ಜುಲೈನಿಂದ ಆಗಸ್ಟ್ನಲ್ಲಿ ಭಾರೀ ಲಾಭವನ್ನ ಗಳಿಸೋ ಸಾಧ್ಯತೆ ಇದೆ. ಆರ್ಥಿಕವಾಗಿ ಸದೃಢರಾಗಿರ್ತೀರಿ. ಈ ಸಮಯವು ನಿಮಗೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ಸಮಯದಲ್ಲಿ ಸಣ್ಣ ಪ್ರಯತ್ನವು ನಿಮಗೆ ಉತ್ತಮ ಫಲಿತಾಂಶಗಳನ್ನ ನೀಡುತ್ತೆ ಮತ್ತು ನೀವು ಆರ್ಥಿಕ ಲಾಭವನ್ನ ಪಡೆಯಬಹುದು. ಮಿಥುನ ರಾಶಿ ಆರೋಗ್ಯ ಜಾತಕ 2023 ಪ್ರಕಾರ ಈ ವರ್ಷದ ಆರಂಭವು ಸ್ವಲ್ಪ ದುರ್ಬಲವಾಗಿರುತ್ತೆ. ಗ್ರಹಗಳ ಸ್ಥಾನವು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುವಂತೆ ಮಾಡುತ್ತೆ. ಹೊಟ್ಟೆಯ ಆರೋಗ್ಯ ಸಮಸ್ಯೆ ಎದುರಾಗೋ ಸಾಧ್ಯತೆ ಹೆಚ್ಚು. ನೀವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋಕೆ ಉತ್ತಮ ಆಹಾರ ಪದ್ಧತಿಯನ್ನ ಅಭ್ಯಾಸ ಮಾಡಿಕೊಳ್ಳೋದಕ್ಕೆ ಸಲಹೆ ನೀಡಲಾಗುತ್ತೆ. ನಿರ್ಲಕ್ಷಿಸಿದ್ರೆ ಆಸ್ಪತ್ರೆಗೆ ಭೇಟಿ ನೀಡಬೇಕಾಗಬಹುದು. ವರ್ಷದ ಆರಂಭದಲ್ಲಿ ಕೆಲವು ರೀತಿಯ ದೈಹಿಕ ಹಾನಿ, ಗಾಯ ಅಥವಾ ಅಪಘಾತವಾಗುವ ಸಾಧ್ಯತೆ ಇದೆ. ಸಮಸ್ಯೆಗಳು ಉಲ್ಬಣಗೊಳ್ಳುವ ಸಾಧ್ಯತೆಗಳಿವೆ. ಜಾಗರೂಕರಾಗಿರಬೇಕು. ವರ್ಷದ ಮಧ್ಯದಲ್ಲಿ ಶನಿಯ ಉಪಸ್ಥಿತಿಯು ಉತ್ತಮ ಆರೋಗ್ಯವನ್ನು ತರುತ್ತೆ. ಮಿಥುನ ರಾಶಿಯ ಆಡಳಿತ ಗ್ರಹವು ಬುಧನಾಗಿದ್ದು ಈ ರಾಶಿಯವರ ಈ ವರ್ಷದ ಅದೃಷ್ಟ ಸಂಖ್ಯೆಗಳು 3 ಮತ್ತು 6. ಜ್ಯೋತಿಷ್ಯದ ಪ್ರಕಾರ 2023 ರಾಶಿ ಭವಿಷ್ಯದ ಪ್ರಕಾರ 2023 ಒಟ್ಟು ಅಂಕವು 7 ಸಂಖ್ಯೆಯಾಗಲಿದೆ. ಈ ವರ್ಷವು ಮಿಥುನ ರಾಶಿಯವರಿಗೆ ಮಧ್ಯಮಕ್ಕಿಂತ ಸ್ವಲ್ಪ ಉತ್ತಮವಾಗಿದೆ ಮತ್ತು ನಿಮಗೆ ಲಾಭವನ್ನ ನೀಡುತ್ತೆ. ನಿಮಗೆ ಅನೇಕ ಸವಾಲುಗಳು ಎದುರಾಗುತ್ತವೆ. ಆದರೂ ನಿಮ್ಮ ಬುದ್ಧಿವಂತಿಕೆ ಮತ್ತು ಶಕ್ತಿಯಿಂದ ಸವಾಲುಗಳನ್ನು ಜಯಿಸೋಕೆ ಸಾಧ್ಯವಾಗುತ್ತೆ. 2023 ವರ್ಷ ನಿಮಗೆ ಅನೇಕ ಅವಕಾಶಗಳನ್ನು ತರುತ್ತೆ ಮತ್ತು ನೀವು ಈ ಅವಕಾಶಗಳನ್ನು ಸಮಯಕ್ಕೆ ಮುಂಚಿತವಾಗಿ ಪರಿಗಣಿಸಿದ್ರೆ ಜೀವನದಲ್ಲಿ ಪ್ರಗತಿ ಹೊಂದಬಹುದು. 2023 ವರ್ಷದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ಜ್ಯೋತಿಷ್ಯ ಪರಿಹಾರಗಳು. ಪ್ರತಿದಿನ ಮನೆಯಲ್ಲಿ ತಯಾರಿಸಿದ ಊಟದಿಂದ ಹಸುವಿಗೆ ಆಹಾರ ನೀಡಿ. ಪ್ರತಿ ಬುಧವಾರ ಹಸುವಿಗೆ ಹಸಿರು ಮೇವು ಮತ್ತು ಹಸಿರು ತರಕಾರಿಗಳನ್ನ ಧಾನ್ಯಗಳ ಜೊತೆ ತಿನ್ನಿಸಿ. ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಪಠಿಸೋದು ಪ್ರಯೋಜನಕಾರಿಯಾಗಲಿದೆ. ಬುಧವಾರದ ಉಪವಾಸವು ನಿಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡುತ್ತೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ಶುಭ ಫಲಿತಾಂಶ ನೀಡುತ್ತೆ. ಉತ್ತಮ ಗುಣಮಟ್ಟದ ಪಚ್ಚೆರತ್ನವನ್ನ ಧರಿಸೋದು ನಿಮಗೆ ತುಂಬಾ ಪ್ರಯೋಜನಕಾರಿಯಾಗಲಿದೆ. ಶುಕ್ಲ ಪಕ್ಷದ ಸಮಯದಲ್ಲಿ ಬುಧವಾರದಂದು ನಿಮ್ಮ ಕಿರುಬೆರಳಿಗೆ ಈ ರತ್ನವನ್ನ ಧರಿಸಿ.
ನೀವು ಯಾವುದೇ ತೊಂದರೆಗಳನ್ನ ಎದುರಿಸ್ತಾ ಇದ್ರೆ ಅಥವಾ ನೀವು ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಪಠಿಸಿ ಅಥವಾ ಶ್ರೀರಾಮ್ ರಕ್ಷಾ ಸ್ತೋತ್ರವನ್ನ ಪಠಿಸಿ. ವೀಕ್ಷಕರೇ, ನೋಡಿದ್ರಲ್ವಾ 2023 ರಾಶಿ ಭವಿಷ್ಯ ಮಿಥುನ ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯ್ನ್ ಮತ್ತು ಥ್ಯಾಂಕ್ಸ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ಗಣಪತಿಯು ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.